ಸರ್ಸವಾ ಸರ್ಸು ಎಲ್ಲೋದ್ನಿ ಇವಳು ಏನಯ್ಯ ಒಟ್ಟಿಗೆ ಮಾತಾಡ್ಕೊಂಡು ಎಲ್ಲ ಬಾಗಿಲಾಕೊಂಡ್ಬಿಟ್ಟವ್ರೆ ನಮ್ಮ ಬಂಡವಾಳ ಎಲ್ಲ ಬಯಲಾಗಿರ್ಬೇಕು ಅಕ್ಕಿ ಮುಟ್ಟೆ ನಾ ಇಳ್ಸ ಕೇಳು ಪದವಿಧಾರಿ ಪ್ರಾಣ ತ್ಯಾಗ ಮಾಡೋ ಮೊದಲು ಊರಿನ ಜನಕ್ಕೆ ಒಂದು ಅವಕಾಶ ಕೊಡೋಣ ಎಲ್ಲರೂ ಕೇಳಿ ಮರ್ಯಾದೆಯಾಗಿ ನಿಮ್ಮ ಮನೆ ಮುಂದಿರೋ ಅಕ್ಕಿ ಮೂಟೆನ ನಾನು ಹತ್ತೆಣ್ಸೋದ್ರೊಳಗೆ ತಗೊಂಡೋದ್ರೆ ಸರಿ ಇಲ್ಲ ಅಂದ್ರೆ ಇವಳು ಇಲ್ಲೇ ಉದ್ರು ಹೋಗ್ತಾಳೆ ನೀವ್ ಯಾರು ಹೆದರ್ಕೋಬೇಡಿ ನನ್ನನ್ನು ಯಾರು ಏನು ಮಾಡೋಕ್ಕಾಗಲ್ಲ ಒಂದು ಹುಡುಗಿ ನಿಮ್ಮನ್ನು ಎದುರಿಸಿ ನಿಂತಿದ್ದಾಳಂದ್ರೆ ಅವಳ ಧೈರ್ಯನ ಮೆಚ್ಚಲೇಬೇಕು ಶಬಾಷ್ ಬಡವರನ್ನ ಯಾಮಾರಿಸಿ ಅವ್ರ ಹೊಟ್ಟೆ ಮೇಲೆ ಹೊಡೆದು ಸಂಪಾದನೆ ಮಾಡ್ತಿದ್ರಲ್ಲ ಯಾರಿಗೋಸ್ಕರ ನಿನಗೋಸ್ಕರ ಕಣಪ್ಪ ಮಾತಾಡಿ ಹೊಡಿಯಪ್ಪ ತಂದೆ ಅಂತ ಸುಮ್ಮನೆ ಬಿಡ್ತಾ ಇದ್ದೀನಿ ದಯವಿಟ್ಟು ಹೊರಟೋಗಿ ಹೊರಟೋಗಿ ಊರ್ ಜನರೆದುರಿಗೆ ನನಗೆ ಅವಮಾನ ಮಾಡ್ತೀಯ ಯು ಶಟ್ ಅಪ್ ಮನೆಗೆ ಬಾ ವಿಚಾರಿಸ್ಕೊತೀನಿ ಚಿಕ್ಕಜ್ಮನ್ರೆ ನನ್ನ ತಂಗಿನ ಕಾಪಾಡ್ಬಿಟ್ರಿ ನಿಮ್ಮ ಋಣನ ಯಾಕೆ ತೀರಿಸ್ಲಿ ಅಂಥ ದೊಡ್ಡ ಮಾತಾಕ್ರೀವಿ ನಮ್ಮ ತಂದೆ ಮಾಡೋ ಪಾಪಕ್ಕೆಲ್ಲ ನಾವು ಪ್ರಾಯಶ್ಚಿತ್ತ ಹುಡುಕ್ಬೇಕು ದಯವಿಟ್ಟು ಕ್ಷಮಿಸ್ಬಿಡಿ ಬರ್ತೀನಿ ಅಂಥ ತಂದೆಗೆ ಇಂಥ ಮಗನ ಅಲ್ಲಮ್ಮ ಅದೇನ ಅದ್ಭುತ ಮಾಡ್ತೀನಿ ಅಂದಲ್ಲ ಅದಿದೇನಾ ಅಯ್ಯೋ ಈಗ ನೆನೆಸ್ಕೊಂಡ್ರು ಇದೇ ಮೇಲೆ ಕೆಂಡ ಸುರಿದಂಗೆ ಆಗುತ್ತೆ ನೋಡು ನಿಂಗೇನದು ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಒಪ್ಪತ್ತು ಊಟ ಮಾಡಿಕೊಂಡು ನಿಮ್ಮಣ್ಣ ಕಂಡವ್ರ ಮನೆ ಜೀತ ಮಾಡಿದ್ದೆ ನಿನ್ನ ಓದ್ಸೋಕ್ಕೋಸ್ಕರವಾ ಓದ್ಸಕ್ಕೆ ಆದರೆ ನೀನು ಈ ಥರ ಮಾಡ್ತೀನಿ ಅಂತ ಗೊತ್ತಾಗಿದ್ರೆ ನಾನು ಓದಿಸ್ತಾನೆ ಇರಲಿಲ್ಲ ಅದನ್ನೇ ನಾನು ಕೇಳ್ತಾ ಇರೋದು
ನನ್ನನ್ನು ಯಾಕಣ ಓದಿಸ್ದೆ? ನೀನು ಓದ್ಬೇಕಾಗಿತ್ತು. ನೀನು ಓದಿದ್ರೆ ಇಲ್ಲಿ ನಡೀತಾರೋ ಅನ್ಯಾಯ ಎಲ್ಲ ನಿಂಗೆ ಗೊತ್ತಾಗಿರೋದು. ಆಗ ನೀನ್ ನನ್ನ ಜಾಗದಲ್ಲಿ ಇರ್ತಿದ್ದೆ, ಇವ್ರನ್ನೆಲ್ಲ ಬಡಿತಿದ್ದೆ. ನೋಡಿದ್ಯಾ ಇವಾಗ ಏನಾಯ್ತು ಅಂತ? ಅವ್ರು ನಿಜವಾಗ್ಲೂ ಯೋಗ್ಯರಾಗಿದ್ರೆ ಎಲ್ಲರೂ ಅಕ್ಕಿ ಬೇಡ ಅಂದ ತಕ್ಷಣ ಅವ್ರಿಗ್ಯಾಕ್ ರೋಷ ಬಂತು? ನಾನ್ ಎಲ್ಲ ಹೇಳ್ಕೊಟ್ಟಿದ್ದೀನಿ ಅಂತ ಗೊತ್ತಾದ್ಮೇಲೆ ನನ್ನನ್ ಕೊಲ್ಲಕ್ ಯಾಕೆ ಪ್ರಯತ್ನ ಪಟ್ರು ಅಂತ ಯೋಚನೆ ಮಾಡು. ನಾನ್ ಯಾಕೆ ಯೋಚನೆ ಮಾಡ್ಲಿ? ಊರ್ ಜನರ ಬಗ್ಗೆ ನಾನ್ ಯಾಕೆ ಯೋಚನೆ ಮಾಡ್ಲಿ ಎಂದೆ? ನನ್ನ ಕನಸಲ್ಲ ಈ ಮೆಗಾ ಸಿಟಿ, ಇದನ್ನ ನಾನು ಕಟ್ಟಿ ಮುಗಿಸ್ಲೇಬೇಕು. ಎಷ್ಟೋ ಜನ ಇದ್ರ ಮೇಲೆ ದುಡ್ಡು ಸುರಿತಾನೆ ಇದ್ದಾರೆ, ನಾವೇನ್ ಮಾಡ್ತಿದ್ವಿ? ಆಫ್ಟರ್ ಆಲ್ ಜಮೀನು ಅಂತ ಆಸೆ ಇದ್ರೆ ದುಡ್ಡು ಕೊಟ್ಟಿಲ್ಲದ್ರೆ ಕೊಟ್ಕೊಳಪ್ಪ. ಹೋಗಿ ಹೋಗಿ ಆ ಬಡ ಹೊಟ್ಟೆ ಮೇಲೆ ಯಾಕೆ ಹೊಡಿತೀಯ? ಯಾರು ಹೇಳಿದ್ದು ಹೊಟ್ಟೆ ಮೇಲೆ ಹೊಡಿತಾ ಇದ್ದೀನಿ ಅಂತ? ನಾನ್ ಹೇಳ್ತಾ ಇದ್ದೀನಿ ಅಷ್ಟೆಲ್ಲ ಯಾಕೆ? ನಿಮ್ ಯಜಮಾನ್ರ ಮಗನೇ ಅವ್ರ ಅಪ್ಪನ ಬೀದಿಲಿ ನಿಲ್ಸ್ಕೊಂಡು ಹೋಗಿರ್ಲಿಲ್ಲ? ಇಷ್ಟಾದ್ರೂ ನೀನ್ ಅವ್ನ ಒಳ್ಳೆವನು ಅಂತೀಯ? ಖಂಡಿತ ಹೇಳಲ್ಲ. ನಿನ್ ಎಂಜಲ್ ಕಾಸಿಗೆ ಆಸೆ ಪಟ್ಟು ದಿನ ಸುತ್ತ ಇರೋರು ನಿನ್ನ ಒಳ್ಳೆ ಮನುಷ್ಯ ಅಂತ ಕರಿಬಹುದು, ಆದ್ರೆ ನಾನು ಹೇಳಲ್ಲ. ಅಪ್ಪ, ದುಡ್ಡು ಇದ್ಬಿಟ್ರೆ ದೊಡ್ಡ ಮನುಷ್ಯ ಆಗಲ್ಲಪ್ಪ. ಹಾರ್ಟ್ ಚೆನ್ನಾಗಿರ್ಬೇಕು. ಹಾರ್ಟ್ ಹಾರ್ಟ್ ಶಟ್ ಅಪ್ ಕೌಂಡ್ರಲ್. ನೆನ್ನೆ ಮೊನ್ನೆ ಹುಟ್ಟಿದ್ದು ಕೊನ್ನಿ ನೀನು ನನ್ಗೆ ಬುದ್ಧಿ ಹೇಳ್ತೀಯ? ನಾನು ಬುದ್ಧಿ ಹೇಳ್ತಿಲ್ಲಪ್ಪ. ನೀನ್ ಮಾಡ್ತಿರೋ ಫೋರ್ ಟ್ವೆಂಟಿ ಕೆಲಸನ ಪೊಲೀಸರು ತಿಳಿಸಿ ನಿನ್ನ ಕಂಬಿ ಹೆಣಸೋಗ್ ಮಾಡ್ತೀನಿ. ಅಂತ ದಿವಸ ಬಂತು ಅಂದ್ರೆ ಮಗ ಅಂತ ನೋಡೋದಿಲ್ಲ, ಶೂಟ್ ಮಾಡ್ಬಿಡ್ತೀನಿ. ಸಾಧ್ಯ ಇಲ್ಲ. ನಿನ್ನ ಎದುರು ಹಾಕೊಂಡು ಅವ್ನು ಏನೂ ಮಾಡಕ್ಕಾಗಲ್ಲ. ಆದ್ರೆ ನೀನೊಬ್ಬ ಮನಸ್ ಮಾಡಿದ್ರೆ ಇಡೀ ಊರಿಗೆ ಬೆಳಕು ತರ್ಬೋದು. ರವಿ, ಆ ಸಾವುಕಾರ ನಡ್ಕೊಳ್ಳೋದ್ ನೋಡಿದ್ರೆ ಸರ್ಸವ ಹೇಳೋದೇ ಸರಿ ಅನ್ಸುತ್ತೆ. ಹೌದಣ್ಣ, ನೀನ್ ತಿಳಿದೆ ಮಾಡಿರೋ ತಪ್ಪನ್ನ ನೀನೇ ಸರಿ ಮಾಡ್ಬೇಕು. ನಿನ್ನೇ ನಂಬಿರೋ ಈ ಜನಗಳನ್ನ ನೀನೇ ಕಾಪಾಡ್ಬೇಕು. ಈ ಊರು ಜನಕ್ಕೆ ಮೊದ್ಲು ವಿದ್ಯೆ ಕಲಿಸ್ಬೇಕು.